ಗುಡ್ ಆಫ್ಟರ್ನೂನ್ ಫ್ರೆಂಡ್ಸ್. ಬಂದಿರೋ ಶಿಕ್ಷಕಿಯರಿಗೂ ಸ್ಟೂಡೆಂಟ್ಸ್ಗೂ ಗುಡ್ ಆಫ್ಟರ್ನೂನ್ ಟು ಒನ್ ಆಲ್ ಅಸೆಂಬಲ್ಡ್ ಓವರ್ ಹಿಯರ್. ಬಂದಿರೋ ಎಲ್ಲ ಸ್ಟೂಡೆಂಟ್ಸ್ಗಳಿಗೂ ನನ್ನ ನಮಸ್ಕಾರಗಳು. ಸೊ ನಾವು ಇವತ್ತಿನ ಏನ್ ಕಲಿತೀವಿ, ಯಾವ ಕಾರಣಕ್ಕೋಸ್ಕರ ಇದು ಹೊಂದಿಸ್ಕೊಂಡಿದೀವಿ ಅಂತ ನೋಡಿದ್ರೆ, ಇಂಗ್ಲಿಷ್ ಅಂತ ಬಂದಾಗ ನಾವು ಪ್ರತಿ ಒಂದು ಆ ಪದವನ್ನು ಹೇಗ್ ನಾವು ಉಚ್ಚರಿಸ್ತೀವಿ, ಅದು ಹೇಗೆ ಗೊತ್ತಾಗತ್ತೆ? ಆ ಪ್ರತಿಯೊಂದು ಅಕ್ಷರಕ್ಕೂ ಏನ್ ಶಬ್ದ ಇದೆಯೋ ಅದನ್ ಪ್ರಕಾರ ಆ ವರ್ಡ್ ಫಾರ್ಮುಲೇಟ್ ಆಗತ್ತೆ. ಹಾಗೆ ನಾವು ಓದ್ತೀವಿ. ಅದಕ್ಕೆ ಏನ್ ಮುಖ್ಯ? ಅದರಲ್ಲಿ ಆ ಫೋನಿಕ್ಸ್ ಅನ್ನೋದು ಮುಖ್ಯ ಆಗತ್ತೆ. ಸೊ ನಿಮ್ಮೆಲ್ಲರಿಗೂ ಆ ಟಾಪಿಕ್ನ ಹೇಳ್ಕೊಡೋದಿಕ್ಕೆ ನಾನು ಬಂದಿದ್ದೀನಿ. ನನ್ನ ಹೆಸರು ಮಾನಸ ಮೂರ್ತಿ, ವಿದ್ಯಾಶಕ್ತಿ ಇಂಗ್ಲಿಷ್ ಟ್ಯೂಟರ್. ಸೊ ಐ ವುಡ್ ಬಿ ಟೇಕಿಂಗ್ ದಿ ಸೆಷನ್ ಫಾರ್ ಯು. ಸೊ ಇವತ್ತಿನ ಕ್ಲಾಸಲ್ಲಿ ಏನಪ್ಪಾ ನೋಡ್ತೀವಿ ಅಂದ್ರೆ, ಕೆಲವು ಅಕ್ಷರಗಳು ಅಂದ್ರೆ 26 ಅಕ್ಷರಗಳು ಇದೆಯಲ್ಲ ಇಂಗ್ಲಿಷ್ ಆಲ್ಫಾಬೆಟ್ ಅಲ್ಲಿ ನೋಡಿದ್ರೆ, 26 ಅಕ್ಷರಗಳಿಂದ ಶಬ್ದ ತಿಳ್ಕೊಳ್ತೀವ ಅಂದ್ರೆ ಅಲ್ಲ, ಮೆತ್ತಗೆ ಒಂದೊಂದಾಗಿ ನಾವು ಕಲ್ತ್ಕೊಳ್ಳೋಣ, ಆಯ್ತಾ? ಇದೆಲ್ಲ ನೋಡೋಕ್ ಮುಂಚೆ ಪ್ರತಿಯೊಂದು ಕ್ಲಾಸ್ನು ನಾನೊಂದು ಚಿಕ್ಕ ಮೋಟಿವೇಶನಲ್ ಸ್ಟೋರಿಯಿಂದ ಶುರು ಮಾಡ್ತೀನಿ, ಸೊ ದಟ್ ಇಟ್ ವಿಲ್ ಬಿ ಮೋಟಿವೇಟಿಂಗ್ ಫಾರ್ ಆಲ್ ಆಫ್ ಯು. ಸೊ ಇವತ್ತಿನ ದಿನ ನಿಮ್ಗೆ ತುಂಬಾ ಚೆನ್ನಾಗಿರತ್ತೆ ಇದ್ದಿತ್ತು ಅಂತ ನಾನು ಅನ್ಕೊಳ್ತೀನಿ. ಹಿಯರ್ ಆಫ್ಟರ್ ಆಲ್ಸೋ ಇಟ್ ಇಸ್ ಗೋಯಿಂಗ್ ಟು ಬಿ ವೆರಿ ನೈಸ್. ಸೊ ಈ ಒಂದು ಸ್ಮಾಲ್ ಮೋಟಿವೇಶನಲ್ ಸ್ಟೋರಿಯಿಂದ ನಾನು ಇವತ್ತಿನ ಕ್ಲಾಸ್ನ ಶುರು ಮಾಡ್ತೀನಿ. ಅದಾದ್ಮೇಲೆ ಫೋನಿಕ್ಸ್ ಅಂದ್ರೆ ಏನು, ಅದರಲ್ಲಿ ಆ ಅಕ್ಷರಗಳ ಶಬ್ದ ಏನು, ಅದನ್ನ ಬಳಸಿ ನಾನು ಹೇಗೆ ಒಂದು ಸಣ್ಣ ಪುಟ್ಟ ಪದಾನ ನಾನು ಹೇಗೆ ಅದನ್ನ ರಚನೆ ಮಾಡ್ತೀನಿ, ಇವೆಲ್ಲ ನಾವು ನೋಡೋಣ, ಆಯ್ತಾ? ಒಂದು ನಿಮಿಷ ಟೈಮ್ ಕೊಡಿ, ನಾನು ಸ್ಕ್ರೀನ್ನ ಶೇರ್ ಮಾಡ್ಕೊಳ್ತೀನಿ. ದೇವರು ನಮ್ಮೆಲ್ಲರಿಗೂ ಪ್ರತಿಯೊಬ್ಬರಿಗೂ ಒಂದೊಂದು ಟ್ಯಾಲೆಂಟ್ ಕೊಟ್ಟಿರ್ತಾರಲ್ವಾ. ಈಚ್ ಆಫ್ ಅಸ್ ಆರ್ ಯುನೀಕ್ ಇನ್ ಹಿಸ್ ಆರ್ ಹರ್ ಓನ್ ವೇ, ರೈಟ್? ಆಲ್ ಆಫ್ ಯು ವುಡ್ ಅಕ್ಸೆಪ್ಟ್ ಅಲಾಂಗ್ ವಿತ್ ಮೀ. ನೀವೆಲ್ಲರೂ ಒಪ್ಕೊಳ್ತೀರಾ ನಾನು ಅನ್ಕೊಳ್ತೀನಿ. ಆದ್ರೆ ನಮ್ಮಲ್ಲಿ ಎಲ್ಲರೂ ಒಂದೊಂದು ದಿವಸ ಏನ್ ಮಾಡ್ತೀವಿ, ನನ್ಗಿದು ಇಲ್ವೇ ಇಲ್ಲ, ನನ್ಗಿದಂತೂ ಸಿಕ್ಲೇ ಇಲ್ಲ, ನಮ್ಮ ಅಪ್ಪ ಅಮ್ಮ ತೆಕ್ಕೊಟ್ಲೇ ಇಲ್ಲ, ನನ್ಗಿದು ಯಾವಾಗ್ಲೂ ಹೀಗೆ, ನನ್ಗೆ ಏನೂ ನಡೆಯೋದಿಲ್ಲ, ಏನೂ ಸಿಗೋದಿಲ್ಲ ಅಂತ ಹೇಳ್ತೀವಿ. ನಮ್ಮಲ್ಲಿ ಇರೋ ಆ ಟ್ಯಾಲೆಂಟು, ನಮ್ಗೆ ಏನೆಲ್ಲ ಆಪರ್ಚುನಿಟಿ ಸಿಕ್ಕಿದ್ಯೋ ಅದನ್ನೆಲ್ಲ ನಾವು ಬಳಸ್ತೀವ ನೋಡಿದ್ರೆ ಕೆಲವು ಸಮಯಗಳಲ್ಲಿ ಅದೆಲ್ಲ ಆಗೋದಿಲ್ಲ. ನಾವೇನ್ ಮಾಡಬೇಕು? ವಿ ನೀಡ್ ಟು ಮೇಕ್ ಯೂಟಿಲೈಸ್ ಆಫ್ ಈಚ್ ಅಂಡ್ ಎವ್ರಿ ಆಪರ್ಚುನಿಟಿ ದಟ್ ಕಮ್ಸ್ ಅವರ್ ವೇ. ಅದಿಲ್ಲದೆ ನಾವು ಎಲ್ಲರೂ ತುಂಬಾ ಟ್ಯಾಲೆಂಟೆಡ್, ಒಬ್ಬೊಬ್ರಿಗೂ ಒಂದೊಂದು ಟ್ಯಾಲೆಂಟ್ ದೇವ್ರು ಕೊಟ್ಟಿದ್ದಾರೆ. ಅದನ್ನ ಹೇಗ್ ನಾವು ಬಳಸ್ತೀವೋ, ಸೊ ದಟ್ ವಿ ಶೈನ್ ಇನ್ ದಟ್ ಮ್ಯಾನರ್, ಅದ್ರ ಪ್ರಕಾರ ನಾವು ಶೈನ್ ಆಗೋದು ಅಲ್ವಾ? ಸೊ ಈ ಕತೆ ಮೂಲಕ ನಿಮ್ಗೆ ಅದು ಮೋಟಿವೇಟ್ ಆಗೋ ರೀತಿಯಾಗಿ ಒಂದು ಸಣ್ಣ ಕತೆ ನಾನು ನಿಮ್ಗೆ ತೋರಿಸ್ತೀನಿ. 2 ಮಡಿಕೆ, ಆ ಮಡಿಕೆ ಮೂಲಕ ನಮ್ಗೆ ಆ ಪಾಠವನ್ನ ತಿಳಿಸ್ತಾರೆ. ನೋಡೋಣ ಆ ಕಥೆನ. ಸ್ಟೋರಿ ಆಫ್ 2 ಪಾಟ್ಸ್ ಅನ್ನೋದೇ ಈ ಕಥೆನ ಹೆಸರು. ಅದೇನಪ್ಪ 2 ಮಡಿಕೆಗಳ ಕತೆ ಏನದು? ಒಂದ್ ನೋಡಿದ್ರೆ ತುಂಬಾ ಸಂತೋಷವಾಗಿದೆ, ಒಂದು ತುಂಬಾ ಸ್ಯಾಡ್ ಆಗಿದೆ ಅಲ್ವಾ? ಯಾಕೆ ಆತರ? ಒಂದ್ರಲ್ಲಿ ನೀರ್ ತುಂಬಿದೆ, ಇನ್ನೊಂದ್ರಲ್ಲಿ ನೀರೇ ಇಲ್ಲ. ಅಂದ್ರೆ ಅದ್ರಲ್ಲಿ ನೀರ್ ತುಂಬಸಕ್ ಆಗ್ತಿಲ್ವಾ? ಆ ಕಾರಣಕ್ಕೋಸ್ಕರನೇ ಅದು ತುಂಬಾ ಸ್ಯಾಡ್ ಆಗಿದೆಯಾ? ನೋಡೋಣ. ಒಂದು ಊರಲ್ಲಿ ಒಬ್ಬ ರೈತ ಇದ್ದ. ಆ ರೈತಗೆ ಈ 2 ಮಡಿಕೆ ಇತ್ತು. He had these 2 pots along with him, and every day he made it an habit to fill in the 2 pots that he had. ಅವ್ರ ಹತ್ರ ಇರೋ 2 ಮಡಿಕೆಗಳಲ್ಲಿ ನೀರ್ ತುಂಬಿಸೋದು ಅವ್ರ ಅಭ್ಯಾಸ ಇತ್ತು. ಆದ್ರೆ ಏನಾಗ್ತಿತ್ತು, ಈ ಯಾವ ಒಂದು ಮಡಿಕೆ ತುಂಬಾ ಸ್ಯಾಡ್ ಆಗಿತ್ತು. ಯಾಕೆ ಸ್ಯಾಡ್ ಆಗಿದೆ ಅಂತ ನಮ್ಗೆ ಒಂದ್ ಸ್ವಲ್ಪ ಅರ್ಥ ಆಗತ್ತಲ್ವಾ? ಅದ್ರಲ್ಲಿ ನೀರ್ ಇರ್ತಿಲ್ಲ, ಆ ಕಾರಣಕ್ಕೋಸ್ಕರ ಅದ್ ಸ್ಯಾಡ್ ಆಗಿರ್ಬೋದು. ಇನ್ನೊಂದ್ರಲ್ಲಿ ನೀರ್ ತುಂಬಿದೆ ಅಲ್ವಾ? ಅದೇನೆ ಇಲ್ಲಿ ನೋಡಿದ್ರೆ ಈ ಮಡಿಕೆ ನಗಿಯೋ ತರ ಇದೆ. ಇಲ್ಲಿ ಏನಾಗತ್ತೆ, ಅವ್ರ ಪ್ರತಿಯೊಂದ್ ದಿವ್ಸನು ಅವ್ರ ಮನೆ ಪಕ್ಕದಲ್ಲಿರೋ ಆ ರಿವರ್ ಅಲ್ಲಿ ನೀರ್ ತುಂಬಿಸ್ಕೊಂಡ್ ಬರ್ತಿದ್ರಂತೆ. ಆ ನೀರ್ ತುಂಬಿಸ್ಕೊಂಡ್ ಬರುವಾಗ ಬರೋ ದಾರಿಯಲ್ಲೇ ಆ ನೀರು ಒಂದ್ ಪಾಟ್ ಅಲ್ಲಿ ಇದು ಇತ್ತು, ಹೋಲ್ ಇತ್ತು, ಅದು ಚೆಲ್ಲೋಗ್ಬಿಡತ್ತೆ. ಬರೋ ದಾರಿಯಲ್ಲೇ ಅದು ಪೂರ್ತಿ ಚೆಲ್ಲೋಗ್ಬಿಡತ್ತೆ. ಆದ್ರೆ ಈ ಇನ್ನೊಂದ್ ಮಡಿಕೆ ಇದೆಯಲ್ಲ, ಅದ್ರಲ್ಲಿ ನೀರ್ ತುಂಬೇ ಇರತ್ತೆ, ಯಾವಾಗ್ಲೂ ಇದ್ದೇ ಇರತ್ತೆ. ಅದರಿಂದ ಏನು ಕೆಳಗೆ ಚಲಿತಿರ್ಲಿಲ್ಲ. ಏನಾಗತ್ತೆ, ಅವ್ರ 2 ಮಡಿಕೆಗಳಿದೆಯಲ್ಲ, ಅವರು ಇದನ್ನ ಹೇಗ್ ತಗೊಂಡ್ ಹೋಗ್ತಿದ್ರು? ಹಿ ಯೂಸ್ ಟು ಕ್ಯಾರಿ ಆನ್ ಐದರ್ ಆಫ್ ಹಿಸ್ ಶೋಲ್ಡರ್ಸ್. ಆ ಯಾವ ಪಾಟಲ್ ನೀರ್ ತುಂಬೇ ಇದೆಯೋ ಅದನ್ನ ಅವ್ರ ಬಲಗಡೆಗೂ, ಆ ಪಾಟ್ ಅಲ್ಲಿ ಹೋಲ್ ಇತ್ತು ಅದನ್ನ ಎಡಗಡೆಗೂ, ಆ ತರ
ತಗೊಂಡು ಹೋಗ್ತಿದ್ರಂತೆ. ಯಾಕೆ ಆ ತರ ಮಾಡ್ತಿದ್ರು, ಯಾಕೆ ಮಾಡ್ತಿದ್ರು ಅನ್ನೋದನ್ನ ಕೊನೆ ನಮ್ಗೆ ಗೊತ್ತಾಗತ್ತೆ. ಇದನ್ನ ನೀರನ್ನು ತುಂಬಿಸ್ಕೊಂಡು ಮನೆಗೆ ತಗೊಂಡು ಹೋಗ್ತಿರ್ತಾರೆ. ಪಕ್ಕದಲ್ಲಿರೋ ಆ ರಿವರ್ ನೀರ್ನ ತುಂಬಿಸಿ ಮನೆಗೆ ತಗೊಂಡು ಹೋಗ್ತಿದ್ರು. ಮನೆಗ್ ಬಂದಾದ್ಮೇಲೆ ಈ 2 ಮಡಿಕೆಗಳಿತ್ತಲ್ಲ ಒಂದೇ ಜಾಗದಲ್ಲಿ ಇಟ್ರಂತೆ. ಅದು ಆ ಮಡಿಕೆಲಿ ಯಾವ ಮಡಿಕೆಲಿ ಹೋಲ್ ಇತ್ತೋ ಅದು ಹೇಳ್ತಂತೆ, ನಿಮ್ಗೆ ನಾನ್ ಯಾವ ರೀತಿಯಾಗೂ ನಾನು ನಿಮ್ಗೆ ಉಪಯೋಗನೇ ಇಲ್ಲ ನಾನು. ಆ ಇನ್ನೊಂದ್ ಮಡಿಕೆನೆ ನಿಮ್ಗೆ ತುಂಬಾ ಸಹಾಯ ಮಾಡತ್ತೆ, ನೀರ್ ತುಂಬಿಕೊಡತ್ತೆ, ನಿಮ್ಗೆ ಅದೇ ತುಂಬಾ ಯೂಸ್ಫುಲ್ ಆಗಿರೋ ಪಾಟ್. ನನ್ನಿಂದ ನಿಮ್ಗೆ ಏನೋ ಉಪಯೋಗ ಆಗ್ತಿಲ್ಲ, ನೀವು ನನ್ನನ್ನ ಬಿಸಾಕ್ಬಿಡಿ, ನಿಮ್ಗೆ ನಾನು ಬೇಡದೇ ಬೇಡ, ನೀವು ನನ್ನನ್ನ ಬಿಸಾಕ್ಬಿಡಿ ಅಂತ ಹೇಳ್ತಂತೆ ಆ ರೈತ ಹೇಳದಂತೆ, ನಿನ್ನಿಂದ ಏನು ಉಪಯೋಗ ಇಲ್ಲ ಅಂತ ನೀನ್ ಹೇಗ್ ಹೇಳ್ತಿದ್ಯಾ, ನೀನ್ ಹೇಗ್ ಆತರ ಹೇಳಕ್ ಸಾಧ್ಯ ಆಯ್ತು, ನೀನ್ ಉಪಯೋಗ ಇಲ್ಲ ಅಂತ ನಾನು ಒಂದ್ ದಿವ್ಸನೂ ನಾನು ಆತರ ಅನ್ಕೊಂಡ್ಲೇ ಇಲ್ಲ, ನೀನ್ ಯಾಕೆ ಆತರ ಅಂತ ಹೇಳ್ತಿದ್ಯಾ. ಅದಕ್ಕೆ ಅವ್ರು ಹೇಳದ್ರಂತೆ, ನೀನ್ ಬರೋ ದಾರಿಯಲ್ಲಿ ನೋಡಿದ್ಯಾ, ಈ ಎಡ್ಗಡೆಯಲ್ಲಿ ಎಷ್ಟೋ ಗಿಡಗಳು ಬೆಳೆದಿದ್ಯಲ್ಲ, ಆ ಎಷ್ಟೋ ಗಿಡಗಳು ಹೇಗೆ ಬೆಳೀತೋ, ನಿನ್ನಿಂದ ಬೀಳೋ ನೀರು ಅಂದ್ರೆ ಆ ಮಡಿಕೆಯಿಂದ ಕೆಳಗೆ ಚೆಲ್ತಲ್ಲ, ಆ ನೀರೇ ಆ ಗಿಡಗಳನ್ನ ಬೆಳೆಸೋಕೆ ತುಂಬಾ ಉಪಯೋಗ ಮಾಡ್ತಿದೆ. ಅದರಿಂದಾನೇ ಇಷ್ಟು ಒಳ್ಳೆ ಒಳ್ಳೆ ಹೂಗಳು, ಅದರಿಂದ ಅಷ್ಟು ಸುಂದರವಾಗಿರೋ ಹೂಗಳು ಕಾಣಿಸ್ತಿದೆ. ನೀನ್ ದಿನಾಗ್ಲೂ ಆ ಗಿಡಗಳಿಗೆ ನೀರ್ ಕೊಡ್ತಿದ್ಯಾ, ಯು ಆರ್ ವಾಟರಿಂಗ್ ದ ಪ್ಲಾಂಟ್ಸ್ ಎವ್ರಿ ಸಿಂಗಲ್ ಡೇ, ವೈ ಯು ಥಿಂಕ್ ಯೋರ್ ಸೆಲ್ಫ್ ಟು ಬಿ ಯೂಸ್ಲೆಸ್, ನೆವರ್ ಥಿಂಕ್ ಅಬೌಟ್ ಯು ಇನ್ ಸಚ್ ಅ ಮ್ಯಾನರ್. ಆ ತರ ನೀನ್ ಅನ್ಕೊಳ್ಳೇಬೇಡ, ಪ್ರತಿಯೊಂದ್ ದಿನಾನು ಆ ಗಿಡ ಬೆಳೆಯೋಕೆ ನೀನ್ ಉಪಯೋಗ ಆಗ್ತಿದ್ಯಾ. ಆದ್ರೆ ಇನ್ನೊಂದ್ ಮಡಿಕೆ ಆ ತರ ಇಲ್ಲ, ನನ್ ನೀಡ್ಸ್ ನ ಸ್ಯಾಟಿಸ್ಫೈ ಮಾಡ್ತಿದೆ, ಅದಿಲ್ಲ ಅಂತ ನಾನು ಹೇಳಕ್ ಆಗಲ್ಲ. ಅದೇ ಸಮಯದಲ್ಲಿ ನೀನ್ ಆ ಗಿಡಗಳನ್ನ ಬೆಳೆಯೋದಿಕ್ಕೆ ನೀನ್ ತುಂಬಾ ಸಹಾಯ ಮಾಡ್ತಿದ್ಯಾ. ಆ ಕಾರಣಕ್ಕೋಸ್ಕರ ಇಲ್ಲಿಂದ ಈ ಮಡಿಕೆ ಏನ್ ಪಾಠ ಅಂತ ತಿಳ್ಕೊಳ್ತಂದ್ರೆ, ಏನ್ ಮಾರಲ್ ಗೊತ್ತಾಗತ್ತಂದ್ರೆ, ಪ್ರತಿಯೊಬ್ರು ನೋಡಿದ್ರೆ ಒಬ್ಬೊಬ್ರು ಡಿಫ್ರೆಂಟೇ. ನನ್ನಲ್ಲಿರೋ ಟ್ಯಾಲೆಂಟ್ ನಿಮ್ಮಲ್ಲಿ ಇರಲ್ಲ. ನಾನ್ ಚೆನ್ನಾಗಿ ಹಾಡ್ತೀನಿ ಅಂದ್ರೆ ನೀವು ಚೆನ್ನಾಗಿ ಡ್ರಾಯಿಂಗ್ ಮಾಡ್ಬೋದು, ಚೆನ್ನಾಗಿ ಕತೆ ಹೇಳ್ತೀರಾ, ಚೆನ್ನಾಗಿ ಪೋಯಂ ಬರೆಯೋರಾಗಿರ್ತೀರಾ. ಪ್ರತಿಯೊಬ್ಬರುಗಳು ದೇವರು ಒಂದೊಂದು ಟ್ಯಾಲೆಂಟ್ ಕೊಟ್ಟಿದ್ದಾರೆ. ಅದನ್ನ ನಾವ್ ಹೇಗ್ ಉಪಯೋಗಿಸ್ಕೊಳ್ತೀವಿ, ಅದನ್ನ ಹೇಗ್ ಒಂದೊಂದು ಆಪರ್ಚುನಿಟಿ, ನಮ್ಗೆ ಬರೋ ಆಪರ್ಚುನಿಟಿನ ಹೇಗ್ ನಮ್ ಸಹಾಯವಾಗಿ ಅದನ್ನ ತಗೊಳ್ತೀವಿ ಅನ್ನೋದೇ ತುಂಬಾ ಮುಖ್ಯ ಅಲ್ವಾ. ವೆನ್ ವಿ ಲುಕ್ ಅಟ್ ಗುಡ್ ಇನ್ ಎವ್ರಿ ಒನ್, ಆರ್ ಲೈಫ್ ಬಿಕಮ್ಸ್ ಇಂಟ್ರೆಸ್ಟಿಂಗ್. ಪ್ರತಿಯೊಬ್ಬರಲ್ಲೂ ನಾವು ಒಳ್ಳೆ ವಿಷಯಗಳನ್ನ ನಾವು ನೋಡಿದ್ರೆ, ಅವರಲ್ಲಿರೋ ಒಳ್ಳೆ ವಿಷಯಗಳನ್ನ ತಗೊಂಡ್ರೆ, ವಿ ವಿಲ್ ಬಿ ಸಚ್ ಅ ಪಾಸಿಟಿವ್ ಪರ್ಸನ್. ಅವ್ರಿಗೂ ನಮ್ಮಿಂದ ಏನು ತೊಂದರೆ ಆಗಲ್ಲ, ಅವರಿಂದಾನು ನಾವು ಒಂದು ಒಳ್ಳೆ ವಿಷಯ ಕಲ್ತ್ಕೊಳ್ತೀವಿ ಅಲ್ವಾ. ವಿಲ್ ಸ್ಟಾರ್ಟ್ ಲುಕಿಂಗ್ ಥಿಂಗ್ಸ್ ವೆರಿ ಪಾಸಿಟಿವ್ಲಿ. ಅದೇ ತುಂಬಾ ಮುಖ್ಯ ಅಲ್ವಾ. Is it good that we find out mistakes or point out at mistakes in other person? Is it good? No, definitely you'll not agree, right? Same way, please start taking good things from each one of your friend that you see. ಅವರಲ್ಲಿರೋ ಒಳ್ಳೆ ಗುಣವನ್ನು, ಒಳ್ಳೆ ಮಾತನ್ನ ನೀವು ಅದನ್ನ ತಗೊಳ್ಳಿ. ಇನ್ನೊಂದು, ಪ್ರತಿಯೊಬ್ಬರಿಗೂ ದೇವರು ಟ್ಯಾಲೆಂಟ್ ಕೊಟ್ಟಿದ್ದಾರೆ, ಅದನ್ನ ಹೇಗ್ ನೀವು ಬೆಳೆಸ್ಕೋಬಹುದು ಅನ್ನೋದನ್ನ ನೋಡಿ. ನನ್ನಲ್ಲಿ ಇದಾಗಲ್ಲ, ನನ್ಗಿದ್ ಮಾಡಕ್ಕಾಗಲ್ಲ, ನನ್ಗಿದ್ ಸಾಧ್ಯ ಇಲ್ಲ, ಅವನ್ಗಿಂತ ನಾನ್ ಸ್ವಲ್ಪ ಕಮ್ಮಿನೇ, ಅವಳಿಗೆ ಅಷ್ಟೆಲ್ಲ ಇದೆ, ನನ್ಗೆ ಅಷ್ಟೇನಿಲ್ಲ, ಅವಳಲ್ಲಿರೋ ಟ್ಯಾಲೆಂಟ್ ನನ್ನಲ್ಲಿ 1% ಇಲ್ಲ, ಇದರೆಲ್ಲ ಒಂದ್ ಸಮಯ ನೀವು ಒಂಥರ ಅನ್ಕೊಳ್ಳೇಬಾರ್ದು. ಈಚ್ ಒನ್ ಆಫ್ ಅಸ್ ಆರ್ ಡಿಫ್ರೆಂಟ್, ಸೊ ವಿ ನೀಡ್ ಟು ಲುಕ್ ಅಟ್ ಗುಡ್ ಇನ್ ಎವ್ರಿ ಒನ್ ಸೊ ದಟ್ ಆರ್ ಲೈಫ್ ಬಿಕಮ್ಸ್ ಇಂಟ್ರೆಸ್ಟಿಂಗ್. ವಿತ್ ದಟ್ ಗುಡ್ ನೋಟ್ ವಿಲ್ ಸ್ಟಾರ್ಟ್ ಟುಡೇ ಸೆಷನ್. ಈ ಒಂದು ಒಳ್ಳೆ ನೀತಿಯಿಂದ ನಾನು ಇವತ್ತಿನ ಕ್ಲಾಸ್ನ ಶುರು ಮಾಡ್ತೀನಿ. ಸೊ ಐ ಹೋಪ್ ದಿಸ್ ವುಡ್ ಹ್ಯಾವ್ ಬೀನ್ ಕ್ವೈಟ್ ಮೋಟಿವೇಟಿಂಗ್ ಟು ಆಲ್ ಆಫ್ ಯು. ಓಕೆ, ನಾನೇನಂದೆ, ಇವತ್ತಿನ ಕ್ಲಾಸ್ನ ಫೋನಿಕ್ಸ್ ಅನ್ನೋ ಟಾಪಿಕ್ ನ ನೋಡ್ತೀನಿ ಅಂತ ಹೇಳಿದೆ. ಆ ಫೋನಿಕ್ಸ್ ಅಂದ್ರೆ ಏನು, ಅದನ್ನ ಯಾಕೆ ಕಲಿಬೇಕು, ಅದನ್ನ ಯಾಕೆ ತಿಳ್ಕೊಬೇಕು, ಅದನ್ನ ಹೇಗೆ ಉಪಯೋಗಿಸೋದು, ಇದೆಲ್ಲ ನಾವು ನೋಡೋಣ. ಅಂದ್ರೆ ಪ್ರತಿ ಒಂದು ಅಕ್ಷರಕ್ಕೂ ಒಂದೊಂದು ಶಬ್ದ ಇದೆ. ಆ ಶಬ್ದ ಮೂಲಕ ನಾವು ಆ ವರ್ಡ್ ನ ಓದುವಾಗ ನಮ್ಗೆ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೋಬಹುದು. ಅದೇ ಸಮಯ ಕಷ್ಟ ಪಡೋದಿಲ್ಲ ನಾವು ಓದೋದಿಕ್ಕೆ. ಇಟ್ ವಿಲ್ ಬಿ ಈಸಿ ಫಾರ್ ಅಸ್ ಟು ರೀಡ್ ದ ಸೆಂಟೆನ್ಸ್ ಇಫ್ ಅಟ್ ಆಲ್ ವಿ ಅಂಡರ್ಸ್ಟ್ಯಾಂಡ್ ದಿ ಸೌಂಡ್ ಫಾರ್ ಈಚ್ ಆಫ್ ದಿ ಲೆಟರ್ ದಟ್ ಇಟ್ ಇಸ್ ಬೀನ್ ಅಸೈನ್. ಆ ಪ್ರತಿಯೊಂದು ಅಕ್ಷರಕ್ಕೂ ಕೊಟ್ಟಿರೋ ಶಬ್ದ ಪ್ರಕಾರ ನಾವು ಅದನ್ನ ಓದಕ್ ಶುರು ಮಾಡಿದ್ರೆ, ನಮ್ಗೆ ಆ ಕೊಟ್ಟಿರೋ ಎಷ್ಟೇ ಕಾಂಪ್ಲಿಕೇಟ್ ಆಗಿರೋ ವರ್ಡ್ ಇದ್ರು ನಮ್ಗೆ ಓದೋಕೆ ತುಂಬಾ ಸುಲಭವಾಗತ್ತೆ ಅಲ್ವಾ. ಇವಾಗ ಚಿಕ್ಕ ಮಕ್ಳೆಲ್ಲ ನೋಡಿದ್ರೆ ಒಂದ್ ದೊಡ್ಡ ಪುಸ್ತಕ ಕೊಟ್ಬಿಟ್ಟು ಓದು ಅಂತ ಹೇಳಿದ್ರೆ ಅದ್ ಹೇಗ್ ಓದತ್ತೆ. ಅವ್ರಿಗೆ ಈ ಒಂದು ಫೋನಿಕ್ಸ್ ನ ಅವ್ರು ಕಲ್ತ್ಕೊಟ್ಕೊಂಡ್ಬಿಟ್ರೆ, ಎಷ್ಟೇ ಕಷ್ಟವಾಗಿರೋ ಪದವಾಗಿದ್ರು ಸರಿ, ಹೌ ಅವರ್ ಕಾಂಪ್ಲಿಕೇಟ್ ದ ವರ್ಡ್ ಇಟ್ ಇಸ್, ದೇ ವಿಲ್ ಡೆಫಿನೆಟ್ಲಿ ಬಿ ಏಬಲ್ ಟು ರೀಡ್ ದಟ್ ಸ್ಟೋರಿ. ನೀವೆಲ್ಲರೂ
ಅದೇ ರೀತಿಯಾಗಿ ಮಾಡ್ಬೋದು. ನಿಮಗೂ ಇಟ್ ಇಸ್ ನಾಟ್ ಟೂ ಲೇಟ್ ಫಾರ್ ಯು ಆಸ್ ವೆಲ್ ನಾವು. ಇವಾಗಲೂ ಉಪಯೋಗ ಆಗುತ್ತೆ. ಇಟ್ ವಿಲ್ ಹೆಲ್ಪ್ ಯು ಇನ್ ರೀಡಿಂಗ್ ದ ಪ್ಯಾಸೇಜಸ್ ಆರ್ ಕಾಂಪ್ರಹೆನ್ಷನ್ಸ್ ವೆರಿ ಈಸಿಲಿ. ತುಂಬಾ ಸುಲಭವಾಗಿ ನೀವು ಓದ್ಬಿಡ್ತೀರಾ. ಅದಕ್ಕೆ ಪ್ರತಿಯೊಂದು ಅಕ್ಷರಕ್ಕೂ ಏನ್ ಶಬ್ದ ಇವಾಗ ಅದೆಲ್ಲ ನಾವು ತಿಳ್ಕೊಬೇಕು. ಇಂಗ್ಲಿಷ್ ಅಂತ ಬಂದಾಗ ನೀವು ಕಲ್ತಿರ್ತೀರಾ, ಎಷ್ಟು ಚಿಕ್ಕ ವಯಸ್ಸಿಂದ ಕಲ್ತಿರ್ತೀರಾ ಅಲ್ವಾ. ಎಷ್ಟು ಅಕ್ಷರಗಳಿದೆ ಅಂತ ಹೇಳಿದ್ರೆ 26 ಅಕ್ಷರಗಳಿದೆ ಅಂತ ಹೇಳ್ತೀರಾ. ಆಲ್ಫಬೆಟ್ ಅಂತೀವಿ. ಆಲ್ಫಬೆಟ್ ಅಲ್ಲಿ 26 ಲೆಟರ್ಸ್. ದೇರ್ ಆರ್ 26 ಲೆಟರ್ಸ್ ಇನ್ ಇಂಗ್ಲಿಷ್ ಆಲ್ಫಬೆಟ್. ಆ 26 ಅಕ್ಷರಗಳನ್ನ ನಾವು ಎರಡಾಗಿ ಅದನ್ನ ಡಿವೈಡ್ ಮಾಡ್ತೀವಿ. ಒಂದನ್ನ ನಾವು ವವೆಲ್ಸ್ ಅಂತ ಕರಿತೀವಿ, ಮತ್ತೊಂದನ್ನ ನಾವು ಕಾನ್ಸನೆನ್ಸ್ ಅಂತ ಕರಿತೀವಿ ಅಲ್ವಾ. ಯಾವ್ದೆಲ್ಲ ವವೆಲ್ಸ್ ಅಂತ ಹೇಳ್ತೀವಿ? ನಾವು 5 ಬೆರಳುಗಳನ್ನ ನೆನ್ಪಿಟ್ಕೊಂಡ್ರೆ ನಾವು ಆ ವವೆಲ್ಸ್ ನ ಚೆನ್ನಾಗಿ ನೆನ್ಪಿಟ್ಕೊಬಹುದು. 5 ಬೆರಳು. ಬಲ್ಗೈಯಲ್ಲಿ ನೋಡಿದ್ರೆ 5 ಬೆರಳಿದೆ. ಎ ಇ ಐ ಓ ಯು. ಎ ಇ ಐ ಓ ಯು. ಈ 5 ಅಕ್ಷರಗಳು ವವೆಲ್ಸ್ ಅಂತ ಹೇಳ್ತೀವ. ಈ ಪ್ರತಿಯೊಂದು ಅಕ್ಷರಕ್ಕೂ ಒಂದ್ ರೀತಿಯಾಗಿ ನಾವು ಅದನ್ನ ಉಚ್ಚರಿಸ್ಬೇಕು. ವಿ ಡೋಂಟ್ ಸೇ ಇಟ್ ಆಸ್ ಎ. ಅದಕ್ಕಂತೂ ಒಂದು ಶಬ್ದ ಇದೆ. ನಾವು ಆಲ್ಫಬೆಟ್ ಅದನ್ನ ಓದುವಾಗ ನಾವು ಎ ಬಿ ಸಿ ಡಿ ಇ ಎಫ್ ಜಿ ಆತರ ಕಲ್ತಿರ್ತೀವಲ್ವಾ ಸ್ಕೂಲಲ್ಲಿ. ಅದನ್ನೇ ರೈಮ್ಸ್ ಆಗಿ ನಮ್ಗೆ ಹೇಳ್ಕೊಟ್ಟಿರ್ತಾರೆ ಅಲ್ಲ. ಆದ್ರೆ ಆ ಒಂದೊಂದು ಅಕ್ಷರಕ್ಕೂ ಒಂದೊಂದು ಶಬ್ದ ಇದೆ. ಅದನ್ನ ನಾವು ತಿಳ್ಕೊಳ್ಳೋಣ. ಇವತ್ ನಾವು ನೋಡ್ತಿರೋ ಆ 6 ಅಕ್ಷರಗಳು ಯಾವ್ದು ಅಂತ ನಾನೀಗ ಬೋರ್ಡಲ್ಲಿ ನಿಮ್ಗೆ ತೋರಿಸ್ತೀನಿ. ಆ ಲೆಟರ್ ಸಂಬಂಧವಾಗಿರೋ ಚಿಕ್ಕದಾಗಿ 2 ಲೆಟರ್ ವರ್ಡ್ 3 ಲೆಟರ್ ವರ್ಡ್ ನ ನಾವು ಐಡೆಂಟಿಫೈ ಮಾಡೋಣ. ನಿಮ್ಮೆಲ್ಲರಿಗೂ ಓದಕ್ ಬರುತ್ತೆ, ನಾನು ಇಲ್ಲ ಅಂತಾನೆ ಹೇಳ್ತಿಲ್ಲ. ಆದ್ರೆ ಆ ಶಬ್ದದ ಮೂಲಕ ಆ ವರ್ಡ್ ನ ನಾವು ಓದೋದು ಹೇಗಂತ ನೋಡೋಣ, ಸರಿನಾ? ಏನಿದು? ಒಂದು ಹಾವಿನ ಪಿಕ್ಚರ್ ಇದೆ, ಇರುವೆ, ಮರ, ಒಂದು ಹಂದಿ, ಒಂದು ಇಂಕ್ ಬಾಟ್ಲ್ ಇದೆ, ಒಂದು ನೆಟ್ ಇದೆ ಅಲ್ವಾ. ಇದೆಲ್ಲ ಏನು ಮ್ಯಾಮ್? ಇದೆಲ್ಲ ಹಿಂಗ್ ಪಿಕ್ಚರ್ ಕೊಟ್ಟಿದ್ದೀರಾ, ಇದರಿಂದ ನಾವ್ ಏನ್ ಕಲಿತೀವಿ? ಆ ಶಬ್ದ ಏನೋ ಶಬ್ದ ಹೇಳ್ಕೊಡ್ತೀರಾ ಅಂತ ಹೇಳಿದ್ರಿ. ಆ ಪ್ರತಿಯೊಂದು ಅಕ್ಷರಕ್ಕೂ ಅದನ್ನ ಯಾಕೆ ಈ ತರ ಬರ್ದಿಟ್ಟಿದ್ದೀರಾ? ಆಶ್ಚರ್ಯವಾಗಿದೆಯಾ? ಇದು ಇದೇನಿದು? ಹಾವು. ಇದನ್ನ ಇಂಗ್ಲಿಷ್ ಅಲ್ಲಿ ಏನಂತೀವಿ? ಸ್ನೇಕ್ ಅಂತೀವಿ. ಇದರದ್ದು ಸೌಂಡ್ ಸ್ನೇಕ್ ಅಂತ ಹೇಳ್ತಿದೀವಲ್ವಾ. ಈ ವರ್ಡ್ ಇದ್ದು ಶುರುವಾಗೋ ಲೆಟರ್ ಏನು? ಎಸ್. ವಿ ಟೆಲ್ ಇಟ್ ಆಸ್, ವಿ ನೇಮ್ ಇಟ್ ಆಸ್ ಎಸ್, ಬಟ್ ದ ವೇ ಇಟ್ ಹ್ಯಾಸ್ ಟು ಬಿ ಪ್ರನೌನ್ಸ್ಡ್ ಇಸ್ ಲೈಕ್ ದಿಸ್. ಹೇಗೆ ಅದನ್ನ ಹೇಳ್ಬೇಕು? ನೀವೆಲ್ಲರೂ ಹಾವು ನೋಡಿರ್ತೀರಾ ಅಲ್ವಾ. ಹಾವು ಹೇಗ್ ಬರತ್ತೆ? ನಾವ್ ಹೇಗ್ ಬರುತ್ತಾ ಮ್ಯಾಮ್? ಭಯ ಆಗತ್ತಿದೆ ಮ್ಯಾಮ್. ಈಗ ಹೋಗತ್ತೆ. ಆದ್ರೆ ಅದ್ರ ಶಬ್ದ ಹೇಗ್ ಹೇಳ್ತೀವಿ? ಅಂತಲ್ವಾ? ಹೇಗ್ ಹೇಳ್ತೀವಿ? ಸೊ ದ ಸೌಂಡ್ ದಟ್ ಇಸ್ ಗಿವನ್ ಟು ದಿಸ್ ಲೆಟರ್ ಎಸ್ ಇಸ್. ಓಕೆ. ಆ ಹಾವ್ ತರಾನೇ ಇದೆ ಆ ಅಕ್ಷರವಾಗಿರೋ ಎಸ್ ಹೀಗಿದೆ. ಓಕೆ. ಸ್ನೇಕ್. ಸ್ನೇಕ್. ಸ್ಮೋಕ್. ಸ್ಯಾಟ್. ಕೂತಿದ್ದ. ಸ್ಯಾಟ್ ಅಂತ ಹೇಳ್ತೀವಿ. ಇವಾಗ ತನಕ ನಾವೇನ್ ನೆನ್ಪಿಟ್ಕೊಳ್ಳೋಣ? ಎಸ್. ಎಸ್ಸದ್ದು ಶಬ್ದ ಓಕೆನಾ? ನೆಕ್ಸ್ಟ್ ಯಾವ್ದಿದೆ? ಇರುವೆ. ಇರುವೆ ಹೇಗೆ ಹೋಗುತ್ತೆ? ಆಂಟ್. ಹೇಗೆ? ಆಂಟ್ ಹೇಗೆ ಹೋಗತ್ತಾ? ಸೊ ಲೆಟರ್ ಎಗೆ ನಾವು ಕೊಡೋ ಶಬ್ದ ಓಕೆ. ಆಂಟ್ ಆಯ್ತಾ? ಇವಾಗ ಹೆಸರ್ದು ಶಬ್ದ ತಿಳಿತು, ಎ ಅನ್ನೋ ಲೆಟರ್ದು ಶಬ್ದ ತಿಳಿತು. ನೆಕ್ಸ್ಟ್ ಏನಿತ್ತು? ನೆಕ್ಸ್ಟ್ ಏನಿತ್ತು? ಒಂದ್ ಮರ ಕೊಟ್ಟಿದ್ರಿ ಮ್ಯಾಮ್ ಪಿಕ್ಚರ್ ಆಗಿ. ಆ ಮರ ಅಂದ್ರೆ ಏನು? ಟ್ರೀ ಅಂತೀವಿ. ಟಿ. ಟೀದ್ ಹೇಗಪ್ಪ ಶಬ್ದ ಬರೋದು? ಟಿ. ಓಕೆ. ಇವಾಗ 3 ಅಕ್ಷರ ತಿಳಿದ್ಬಿಡ್ತು ನಮ್ಗೆ ಅಲ್ವಾ. ವಿ ಹ್ಯಾವ್ ಗಾಟ್ ಟು ನೋ 3 ಲೆಟರ್ಸ್. 3 ಲೆಟರ್ಸ್ ಸೌಂಡ್. ಪ್ರತಿಯೊಂದು ಇನ್ನೊಂದ್ಸತಿ ಹೇಳಿ ನೋಡೋಣ. ಎಸ್. ಆಂಟ್. ಟಿ. ಓಕೆ. 3 ಅಕ್ಷರ. ಈ 3 ಅಕ್ಷರ ಇಟ್ಕೊಂಡು ನಮ್ಗೆ ಏನಾದ್ರೂ ಒಂದು ಸಣ್ಣ ಪುಟ್ಟ ವರ್ಡ್ ಮಾಡಕ್ಕಾಗತ್ತಾ? ಖಂಡಿತ ಮಾಡಕ್ಕಾಗತ್ತೆ. ನೋಡೋಣವಾ? ವಿತ್ ದಿ ಹೆಲ್ಪ್ ಆಫ್ ಸೌಂಡ್ಸ್ ಇಟ್ ಸೆಲ್ಫ್ ವಿಲ್ ಫಾರ್ಮುಲೇಟ್ ಅ ವರ್ಡ್, ನಾಟ್ ವಿತ್ ದಿ ವರ್ಡ್ಸ್ ದಟ್ ವಿ ನೋ. ಆ ಶಬ್ದ ಇಟ್ಕೊಂಡು ನಾವು ಆ ವರ್ಡ್ ನ ರಚನೆ ಮಾಡ್ತಿರೋದು. ಓಕೆನಾ? ನೋಡೋಣ. 3 ಲೆಟರ್ ನಮ್ಗೆ ಇವಾಗ ತನಕ ಗೊತ್ತಿರೋದು.
ಹಾವು, ಸ್ನೇಕ್ ಎಸ್. ಅ ಅ ಆಂಟ್. ಅ ಅ ಅನ್ನೋದೇ ಎ ಆ ಲೆಟರ್ ಇಂದ ಶಬ್ದ. ಛ್ ಛ್ ಟಿ. ಓಕೆ, ನೋಡಿದ್ರೆ ಅ ಅ ಆಸ್. ಅ ಅ ಆಸ್. ಅ ಅ ಸ್ಯಾಟ್. ಆ ಸ್ಯಾಟ್. ಆ ಥರನೇ ನೀವು ಹೇಳ್ತಿದ್ದೀರಾ ನನ್ನ ಜೊತೆಗೆ. ಸ್ಯಾಟ್ ಸ್ಯಾಟ್. ಎಸ್. ಇದರಲ್ಲಿ ಇನ್ನೊಂದು 2 ಲೆಟರ್ ವರ್ಡ್ ಫಾರ್ಮುಲೇಟ್ ಮಾಡ್ಬೋದು ಮ್ಯಾಮ್. ಏನದು? ಸೂಪರ್, ವೆರಿ ಗುಡ್. ಚಾಟ್ ಬಾಕ್ಸ್ ಅಲ್ಲಿ ನನ್ಗೆ ಕಳಿಸಿದ್ದಾರೆ. ವೆರಿ ನೈಸ್. ಅ ಅ ಅ ಆಟ್. ಹಿ ವೋಕ್ ಅಪ್ ಅಟ್ 5 AM. ಅವನು 5 ಗಂಟೆಗೆ ಎದ್ದೇಳಿದ. ಆಟ್ ಅದು ಆ ವರ್ಡ್ ಅದು, ಆಯ್ತಾ? ಅ ಅ ಅ ಆಟ್. ಸೊ ಇವಾಗ 3 ಅಕ್ಷರಗಳು ಎಸ್ ಎ ಟಿ. ಈ 3 ಅಕ್ಷರಗಳನ್ನ ಬಳಸಿ ನಾವಿವಾಗ 3 ವರ್ಡ್ಸ್ನ ಫಾರ್ಮುಲೇಟ್ ಮಾಡಿದೀವಿ ಆ ಶಬ್ದ ಇಟ್ಕೊಂಡು. We are not just formulated the word using these 3 letters, but formulated according to the sounds that each of the letters give us. ಈ 3 ಅಕ್ಷರಗಳು ಏನ್ ಶಬ್ದ ಕೊಡುತ್ತೋ ಅದನ್ ಪ್ರಕಾರನೇ ಈ 3 ವರ್ಡ್ನು ನಾವು ಬರ್ದಿರೋದು ಅಲ್ವಾ? ಬೇರೆ ಏನಾದ್ರೂ ವರ್ಡ್ ಇದೆಯಾ ಇದಕ್ಕೆ? ಇಲ್ಲ. ಓಕೆ, ನೆಕ್ಸ್ಟ್ ಇದು ಏನು ಮ್ಯಾಮ್? ಇದು ಪಿಕ್ಚರ್ ನೋಡಿದ್ರೇನೆ ನಿಮ್ಗೆ ಗೊತ್ತಿರ್ಬೇಕು. ಆ ಪಿಕ್ಚರ್ ಏನು ಸರ್? ಪಿಕ್ಚರ್ ಆಫ್ ಅ ಪಿಗ್. ಪಿ. ಪಿದು ಶಬ್ದ ಏನು? ಓಕೆ, ಪಿಗ್. ನೆಕ್ಸ್ಟ್ ಇ ಇ ಇ ಇಗ್ಲು. ಇ ಇ ಇಂಕ್. ಐ ಅನ್ನೋದೇ ಆ ಲೆಟರ್, ಆದ್ರೆ ಐ ಅಂತ ನಾವು ಅದನ್ನ ಪ್ರೊನೌನ್ಸ್ ಮಾಡೋದಿಲ್ಲ. ಅದಕ್ಕಿರೋ ಸೌಂಡ್ ಏನಪ್ಪಾ ಅಂದ್ರೆ ಇ ಇ ಇ. ಆಲ್ಫಾಬೆಟ್ ಇ ಅಲ್ಲ ಮಕ್ಕಳೇ, ಇ ಇ ಇ ಇಂಕ್. ಹಂಗಾದ್ರೆ ಈಗ ಹೇಗ್ ಬರುತ್ತೆ ಮ್ಯಾಮ್? ಎ ಎ ಎ. ಓಕೆನಾ? ಎ ಎ ಎ ಅನ್ನೋದೇ ಈದು ಶಬ್ದ. ನಿಮ್ಗೆ ಈ ಡೌಟ್ ಇತ್ತು, ಆ ಕಾರಣಕ್ಕೋಸ್ಕರ ನಾನು ಇದನ್ನ ಹೇಳ್ತಿರೋದು. ನಾವು ಐ ಅಕ್ಷರಕ್ಕೆ, ಐ ಅನ್ನೋ ಲೆಟರ್ಗೆ ನಾವು ಕೊಡೋ ಸೌಂಡ್ ಹೇಗಪ್ಪ ಅಂದ್ರೆ ಇ ಇ ಇ ಇಗ್ಲು. ಓಕೆ, ಇ ಇ ಇ ಇಂಕ್. ಓಕೆನಾ? ಸೊ ಇವಾಗ ಎಷ್ಟೆಲ್ಲ ಗೊತ್ತಿದೆ ನಮ್ಗೆ? 4 ಅಕ್ಷರಗಳು ಅಲ್ವಾ? ಎಸ್ ಇರ್ದು ಅ ಅ ಅ ಆಂಟ್. ಟೆನ್ನಿಸ್. ನೆಕ್ಸ್ಟ್ ಪಿಗ್. ಪೆನ್. ಓಕೆನಾ? ತುಂಬಾ ಮೆತ್ತಗೆ ಒಬ್ಬರ ಹತ್ರ ಮಾತಾಡ್ತಿದ್ದೀರಾ ಅಂದ್ರೆ ಈ ತರ ವಿಸ್ಪರ್ ಮಾಡಿನೇ ಮಾತಾಡೋದಲ್ಲ, ಇಂತಹ ಶಬ್ದನೇ ಬರ್ತಿದೆ ಅಲ್ಲ. ಇ ಇ ಇ. ಹೀಗೆ ಇ ಇ ಇ ಇಂಕ್. ಇ ಇ ಇ ಇಗ್ಲು. ಐಸ್ ಕ್ರೀಮ್ ಅಂತ ಹೇಳಲ್ಲ, ಅದನ್ನ ಐಸ್ ಕ್ರೀಮ್ ಅಂತಾನೆ ಹೇಳೋದು. ಐ ಅನ್ನೋ ಲೆಟರ್ಗೆ ಐಸ್ ಕ್ರೀಮ್ ಅಂತ ಬರುವಾಗ ಐಸ್ ಐ ಅಂತಾನೆ ಬರ್ತಿದೆ. ಅಂದ್ರೆ ದ ಸೌಂಡ್ ಅಟ್ಯಾಚ್ ಟು ದಿಸ್ ಲೆಟರ್ ಐ ಇಸ್ ಇ ಇ. ಆಯ್ತಾ? ಈ ಕನ್ನಡದಲ್ಲಿ ಅಕ್ಷರ ಹೇಗ್ ಬರೀತೀರಾ? ಅ ಆ ಇ. ಆ ಶಬ್ದನೇ ಬರುತ್ತೆ ಇದಕ್ಕೂ. ಆಯ್ತಾ? ನಾನು ಬರ್ದು ತೋರಿಸ್ತೀನಿ, ಮೇ ಬಿ ನಿಮ್ಗೆ ಅದು ಹೇಳಿದ್ರೆ ಗೊತ್ತಾಗ್ಬೋದು. ಇ ಇ ಇ ಇ ಇಂಕ್. ಈ ಲೆಟರ್ ಕನ್ನಡ ಅಕ್ಷರ, ಈ ಸ್ವರ ಬರತ್ತಲ್ಲ ಇ. ಇದನ್ನ ಹೇಗ್ ಹೇಳ್ತೀರಾ? ಅದೇ ತರಾನೇ ಇ ಇ ಇ. ಓಕೆ, ದಟ್ ಇಸ್ ದಿ ಸೌಂಡ್ ಅಟ್ಯಾಚ್ ಟು ದಿಸ್ ಲೆಟರ್ ಐ. ಇ ಇ ಇ ಇಂಕ್. So now we have got to know the sounds of S, A, T, P, I. ಇನ್ನು ಒಂದೇ ಒಂದು ಅಕ್ಷರ ಬಾಕಿ ಇದೆ. ಅದ್ಯಾವ್ದು ಮ್ಯಾಮ್? ಇನ್ನೊಂದು ಅಕ್ಷರ ಏನಿದು? ಈ ಪಿಕ್ಚರ್ ನೋಡಿದ್ರೆ ಏನ್ ಅನ್ಸ್ತಿದೆ? ಇಟ್ ಇಸ್ ಅ ಪಿಕ್ಚರ್ ಆಫ್ ನೆಟ್. ಹೇಗ್ ಬರತ್ತದ್ದು? ನಾನು ತೋರಿಸ್ತೀನಿ ಹೇಗ್ ಹೇಳೋದಂತ. ಒಂದ್ಸತಿ ನನ್ನ ನೋಡಿ. ನಾಲ್ಗೆ ಮುಟ್ತಿದೆ. ಅಂತ ಹೇಳ್ತಿಲ್ಲ. ಮೇಲ್ಗಡೆ, ಆ ನಾಲ್ಗೆ ಮೇಲ್ಗಡೆ ಹೋಗ್ತಿದೆ. ನೆಟ್.
ನ್ಯಾಪ್, ನೆಟ್. ಹ್ಮ್ ಇವಾಗ ಆರಕ್ಷರ, ಆ ಆರಕ್ಷರದ್ದು ಶಬ್ದ ಗೊತ್ತಾಯ್ತು. ಏನಲ್ಲ, ಇನ್ನೂ ಒಂದ್ಸತಿ ಹೇಳಿ ನೋಡೋಣ, ಜೊತೆಗೆ ಇನ್ನೊಂದ್ಸತಿ ಹೇಳಿ ನೋಡೋಣ. ಎಸ್, ಅ, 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 ಎ, ಛ್, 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 ಟಿ, ಪಿನ್, ಪಿ, ಪಿ, ಇ, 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 ಐ. ಐದು ಶಬ್ದ ಹೇಗೆ? ಇ, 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 ಹ್ಮ್ ಹ್ಮ್ ಎನ್. ಇವಾಗ ಆರು ಅಕ್ಷರಗಳು ನಮ್ಗೆ ತಿಳಿದೋಯ್ತು. ಈ ಆರು ಅಕ್ಷರಗಳ ಅದನ್ನ ಇಟ್ಕೊಂಡು ನಾವ್ ಏನಾದ್ರೂ ವರ್ಡ್ ಫಾರ್ಮ್ ಆಗಬೇಕಂತ ಈ 3 letters SAT ಇಟ್ಕೊಂಡೆ ನಾವು ಎಷ್ಟ್ ಮಾಡಿದ್ವಿ? 3 words ವಿ ಹ್ಯಾಡ್ ರಿಟನ್: ಆಸ್, ಆಟ್, ಸ್ಯಾಟ್. ಇವಾಗ PIN, ಈ 3 ಅಕ್ಷರ ಇನ್ನು ಅಡಿಷನಲ್ ಆಗಿ ನಮ್ಗೆ ಗೊತ್ತಾಗ್ಬಿಟ್ಟಿದೆ. ಅದರದ್ದು ಪ್ರೊನೌನ್ಸಿಯೇಷನ್ ಹೇಗಂತ ನಮ್ಗೆ ಗೊತ್ತಾಗ್ಬಿಟ್ಟಿದೆ. ಆ 3 ಅಕ್ಷರಗಳು ಸೇರಿದ್ರೆ ಇನ್ನು ಎಷ್ಟು ಪದ ಬರಿಬೋದು, ಇನ್ನು ಎಷ್ಟು ವರ್ಡ್ಸ್ ನಾವು ಬರೆಯಕ್ಕಾಗತ್ತೆ ನೋಡೋಣವಾ? ಆ ಶಬ್ದ ಇಟ್ಕೊಂಡೆ ನಾವು ಫಾರ್ಮ್ಯುಲೇಟ್ ಮಾಡೋಣ. ಓಕೆನಾ? I'll share the screen wherein you will be knowing the words along with the pictures. ಓಕೆ, ಆ ಅಕ್ಷರ ಜೊತೆಗೆ ಅದ್ ಏನಪ್ಪಾ ವರ್ಡ್ ಇದೆ ಅದೊಂದು ಪಿಕ್ಚರ್ ಇದ್ರು ಇನ್ನೂ ಚೆನ್ನಾಗಿರತ್ತಲ್ಲ. ಬರೀ ಬೋರ್ಡ್ ಅಲ್ಲಿ ಬರೆದು ಒಂದ್ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಇಲ್ಲದೆ ಇರೋ ತರ ಕಾಣಿಸ್ತಿದೆ. ಬೇರೆ ಏನಾದ್ರೂ ನೋಡೋಣ. ಓಕೆ, ನಿಮ್ಮೆಲ್ಲರಿಗೂ ಒಂದು ಆಕ್ಟಿವಿಟಿ ಮೂಲಕ ಅದನ್ನ ನಾನು ತೋರಿಸ್ತೀನಿ. A, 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 ch, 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 at, at. Correct. S, at, sat. ಇದೇ ಫೋನಿಕ್ಸ್ ಇದ್ದು. ಫೋನಿಕ್ಸ್ ಅಂದ್ರೆ ಏನು? ಆ ಶಬ್ದ. ಫೋನ್ ಅಂದ್ರೆ ಏನು? ದ ಸೌಂಡ್. ವಿತ್ ದಿ ಹೆಲ್ಪ್ ಆಫ್ ದಿ ಸೌಂಡ್ ಯು ವಿಲ್ ಬಿ ಏಬಲ್ ಟು ಐಡೆಂಟಿಫೈ ಅ ಪರ್ಸನ್ ಇಸ್ ಕಾಲಿಂಗ್. ಅದನ್ನೇ ಫೋನಿಕ್ಸ್ ಅಂತ ಹೇಳಿದ್ವಿ. ಆ ಫೋನ್ ಸೌಂಡ್ ಅಂದ್ರೆ ಆ ಶಬ್ದ ಮೂಲಕ, ಆ ಲೆಟರ್ ಸೌಂಡ್ ಮೂಲಕ ನಾವು ಆ ವರ್ಡ್ಸ್ ನ ಫಾರ್ಮುಲೇಟ್ ಮಾಡ್ತೀವಿ. ಈ ವರ್ಡ್ಸ್ ಎಲ್ಲ ನಿಮ್ಗೆ ಚಿಕ್ಕ ವಯಸ್ಸಿಂದಾನೇ ಪರಿಚಯನೇ. ಆದ್ರೆ ಈ ಶಬ್ದ ರೀತಿ ನಾವು ಕಲ್ತಿದೀವ ಅಂತ ಹೇಳಿದ್ರೆ ಇಲ್ಲ. ವಿ ಆರ್ ಅಂಡರ್ಸ್ಟ್ಯಾಂಡಿಂಗ್ we are understanding to formulate the words with the help of the sounds. Okay. Sat. ಕೂತಿದ್ದಾಳ ಅವಳು, ಬೆಂಚ್ ಮೇಲೆ ಕೂತಿದ್ದಾಳಲ್ವಾ? ಸ್ಯಾಟ್. ಒಬ್ಬ ನಡೀತಿದ್ದಾನೆ, ಅವನ್ ಹಿಂದೆ ಅವನ್ ಬೆನ್ನ ಈ ತರ ತಟ್ತಿದ್ದಾನೆ. ಅದನ್ನ ಏನಂತೀವಿ? ಹಿ ಪ್ಯಾಟ್ ಆನ್ ಹಿಸ್ ಬ್ಯಾಕ್. ಪ್ಯಾಟ್, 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 ಟ್ಯಾಪ್, ಟ್ಯಾಪ್. ರೈಟ್, ಗುಡ್. ಅವಳು ಕೂತಿದ್ಲು, ಶಿ ಸ್ಯಾಟ್. ಇವಾಗ ಅವಳು ಕೂತಿದ್ದಾಳೆ, ಸಿಟ್, ಸಿಟ್, ಸಿಟ್. ಇದೇನಿದು? ಒಂದು ಹಳ್ಳ. ಆ ಹಳ್ಳ ನೀನು ಆ ತೊಗೊಂಡಿದ್ದಾರೆ ಅಲ್ವಾ? ಏನಿದು? ಇಚ್, ಪಿಟ್, ಇಚ್, ಪಿಟ್. ಸೂಪರ್. ಈ ಪಿಟ್ ನ ವರ್ಡ್ ನೇ ನಾವು ಉಲ್ಟಾ ಮಾಡಿಸಿದ್ರೆ ನಮ್ಗೆ ಈ ಒಂದ್ ವರ್ಡ್ ಬರತ್ತಾ? ಎಸ್, ವಿ ಆರ್ ಗೆಟಿಂಗ್ another word from these 3 letters. Pit. It is nothing but tip. It, pit, it, tip. Tip of a pen. ಈ ಪಿಕ್ಚರ್ ಏನು? ಟಿಪ್ ಆಫ್ ಅ ಪೆನ್, ಒಂದು ಟಿಪ್ ಆಫ್ ಅ ಪೆನ್ಸಿಲ್. ಇದೆಲ್ಲ ಹೇಳ್ತೀವಲ್ಲ, ಆ ಪಾಯಿಂಟ್, ಆ ಶಾರ್ಪ್ ಪಾಯಿಂಟ್ ಆಫ್ ದಟ್ ಪೆನ್ಸಿಲ್ ಆರ್ ಪೆನ್, ವಿ ಕಾಲ್ ಇಟ್ ಆಸ್ ಟಿಪ್. ರೈಟ್? ಎ, ಪಿಪ್. ಈ ಹಣ್ಣಂತ ತಗೊಂಡ್ರೆ ಆ ಹಣ್ಣೊಳಗೆ ಇರೋ ಆ ಸೀಡ್ ನಾವ್ ಏನಂತೀವಿ ಇಂಗ್ಲಿಷ್ ಅಲ್ಲಿ? ವಿ ಕಾಲ್ ಇಟ್ ಆಸ್ ಅ ಪಿಪ್. The seed which is inside the fruit is being called as pip. Whenever you take the fruit such as orange, this apple or mango, the inside one, it is called as a pip. ಅದನ್ನ ಏನಂತ ಕರಿತೀವಿ? ಎ, ಪಿಪ್, ಎ. ಅಕಸ್ಮಾತ್ ನಾನು ಈ ವರ್ಡ್ ನ ತೋರಿಸ್ದೆ, ಬರೀ ಆ ಶಬ್ದನ್ ಮಾತ್ರ ಹೇಳ್ತಿದ್ದೀನಿ, ಆ ವರ್ಡ್ ಏನಂತ ಹೇಳಕ್ ಆಗತ್ತಾ ನಿಮ್ಗೆ?
Is it possible for you to tell me the word? If at all I tell only the sounds of the word, ಪಾಸಿಬಲ್? ಶೆಲ್ ವಿ ಗಿವ್ ಅ ಟ್ರೈ? ಆ ತರನ ನೋಡೋಣವಾ? ಇವಾಗ ನಿಮ್ಗೆ ನಾನು ಪಿಕ್ಚರ್ನು ತೋರಿಸ್ತಿದ್ದೀನಿ, ಅದ್ರ ಜೊತೆ ಆ ವರ್ಡಿಂಗ್ಸು ಇದೆ, ನಿಮ್ಗೆ ಈಸಿ ಆಗ್ತಿದೆ. ಇವಾಗ ನಾನೇನ್ ಮಾಡ್ತೀನಿ ಅಂದ್ರೆ ಬರೀ ಆ ಶಬ್ದ ಮಾತ್ರ ನಾನು ಹೇಳ್ತೀನಿ, ನೀವು ಆ ವರ್ಡ್ ನ ಐಡೆಂಟಿಫೈ ಮಾಡ್ತೀರಾ ಅಂತ ನಾನು ನೋಡೋಣ ಆಯ್ತಾ? ಓಕೆ, ಲೆಟ್ ಮೀ ಗಿವ್ ಅ ಟ್ರೈ ನೌ. ಅ ಅ ಅ ಅ ಛ್. ಅದೇನದು? ಎಸ್, ಪರ್ಫೆಕ್ಟ್. ಅದೇನದು? ಪ್ಯಾಂಟ್. ಆ ಪ್ಯಾಂಟ್ ಅಲ್ವಾ? ನಿಮ್ಗೂ ಅದೇ ಬಂತಾ? ನೀವು ಐಡೆಂಟಿಫೈ ಮಾಡಿದ್ರಾ? ವೆರಿ ನೈಸ್, ಸೂಪರ್ ಮಕ್ಳೇ ನೀವು. ಆಸಮ್. With the help of the sound itself, you are able to identify the word that I have given. Good. Pant. Nap. ಮಧ್ಯಾಹ್ನ ಹೊತ್ತಲ್ಲಿ ಸ್ವಲ್ಪ ನಿದ್ದೆ ಮಾಡ್ತಿದೀವಿ ಅಂದ್ರೆ ಅದನ್ನ ಏನಂತ ಕರೆಯೋದು ನಾವು? ನ್ಯಾಪ್. ಅದನ್ನ ಏನಂತ ಕರಿತೀವಿ? ನ್ಯಾಪ್. ತುಂಬಾ ಹೊತ್ತಲ್ಲ, ಒಂದ್ 3 ಅವರ್ 4 ಅವರ್ ಅಷ್ಟು ನಿದ್ದೆ ಅಲ್ಲ, ಒಂದ್ ಸ್ವಲ್ಪ ಹೊತ್ತು ನಾನು ನಿದ್ದೆ ಮಾಡ್ತಿದ್ದೀನಿ ಅಂದ್ರೆ ಅದನ್ನ ಏನಂತ ಕರಿತೀವಿ? ನ್ಯಾಪ್. ಗುಡ್. ಅಂದ್ರೆ ಎಸ್. ಎನ್ ಅ ಅ ಅ ಎ ಪಿ. ಸ್ನ್ಯಾಪ್. ಏನಿದು? ಸ್ನ್ಯಾಪ್. ಬೇರೆ ಏನಾದ್ರೂ ವರ್ಡ್ ಮಾಡಕ್ಕಾಗತ್ತಾ ಮ್ಯಾಮ್? ಎಸ್, ವಿ ಕ್ಯಾನ್. ವಿ ಆರ್ ಹ್ಯಾವಿಂಗ್ 6 letters. SATPIN. We are able to do. We can do it. Pant, nap, snap. Have you made note of it? Pin. Pan. Good. Super. I'm getting lot of words in the chat box. Amazing, you students are. Tap. ಸೂಪರ್. ಆ ಪ್ಯಾಟ್ ಅನ್ನೋ ವರ್ಡ್ ನಾವು ಉಲ್ಟಾ ಮಾಡಿಸಿದ್ರೆ ಇನ್ನೊಂದು ವರ್ಡ್ ಫಾರ್ಮುಲೇಟ್ ಮಾಡ್ಬೋದಲ್ಲ? ಏನದು? ಟ್ಯಾಪ್. ಆಪ್. ಟ್ಯಾಪ್. ಆ ಟ್ಯಾನ್. Tan. Good. So students, we have seen lot of words, right? Lot of 2-letter word, 3-letter word. Oh, yes. Great, you students are. Ch, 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 it. Awesome. ಈ ವರ್ಡ್ ನನಗೆ ಚಾಟ್ ಬಾಕ್ಸ್ ಅಲ್ಲಿ ಕಳಿಸಿದ್ದಾರೆ. ಈ 2-letter ವರ್ಡ್ ಇದೆ ಮ್ಯಾಮ್, ಈ ಸ್ಯಾಟ್ ಪಿನ್ ಅನ್ನೋ ವರ್ಡ್ ಅಲ್ಲಿ ಬರಿಬೋದಂತ, ಮಾಡ್ಬೋದಂತ. ಗ್ರೇಟ್. ಇ ಇ ಇ ಇನ್. Okay. In today's session, what we have seen, we understood what is a phonic. Phonics ಅಂದ್ರೆ ಏನಂತ ನಾವು ತಿಳ್ಕೊಂಡ್ವಿ. ಅಂದ್ರೆ a sound attached to the letters. ಆ ಪ್ರತಿಯೊಂದು ಅಕ್ಷರಕ್ಕೂ ಕೊಡೋ ಆ ಶಬ್ದ, ಆ ರೀತಿಯಾಗಿಯೇ ನಾವು ಆ ವರ್ಡ್ ನ ಫಾರ್ಮುಲೇಟ್ ಮಾಡ್ತಿರೋದು, ಅದನ್ನೇ ನಾವಿಲ್ಲಿ ಕಲ್ತಿದೀವಿ. ಫೈನ್. ಅದು ಯಾವ ಅಕ್ಷರ ಒಂದ್ಸತಿ ನಾನು ಹೇಳ್ಬಿಡ್ಲಾ? ಎಸ್, and, ಟಿ, ಪಿ, ಇ.
ಐ ಎನ್. ಈ 6 ಅಕ್ಷರಗಳ ಸೌಂಡ್ನ ನಾವು ತಿಳ್ಕೊಂಡಿದ್ವಿ. ಸೊ ಐ ಥ್ಯಾಂಕ್ ಆಲ್ ದಿ ಸ್ಟೂಡೆಂಟ್ಸ್ ಅಸೆಂಬಲ್ಡ್ ಹಿಯರ್. ಪ್ರತಿಯೊಬ್ಬ ಶಿಕ್ಷಕರಿಗೂ ಐ ಥ್ಯಾಂಕ್ ಎವ್ರಿ ಒನ್ ಫಾರ್ ಗ್ಯಾದರ್ಡ್ ಹಿಯರ್. Thank you so much. I'll end the session over here. We will again meet in the next class. Jai Bharat, Jai Hind.